ನೋಡಿ ಇವತ್ತು ನಾನು ಏನು ಮಾಡಾಕತ್ತೀನಿ ಅಂತ ನೂಡಲ್ಸ್ ಮಾಡ್ಬೇಕಂತ ಮಾಡೀನಿ. ಅದಕ್ಕೆ ಏನೇನು ತೊಗೊಂಡಿನಿ ನೋಡ್ರಿ. ಸ್ಪ್ರಿಂಗ್ ಅನಿಯನ್, ಕ್ಯಾಪ್ಸಿಕಮ್, ಕ್ಯಾರೆಟ್, ಫುಲ್ವರ್, ಬೀನ್ಸ್, ಕ್ಯಾಬೇಜ್ ಇಷ್ಟು ಸಬ್ಜಿ ಇತ್ತು ನನ್ನ ತಲೆ. ಇದಿಷ್ಟು ನಾನು ಕಟ್ ಮಾಡಿ ಇಟ್ಕೊಂಡಿನಿ ಸಣ್ಣದು. ಅರ್ಧ ಉಳ್ಳಾಗಡ್ಡಿ ತೊಗೊಂಡಿನಿ, ಸ್ವಲ್ಪ ಬೆಳ್ಳುಳ್ಳಿ, ಜಿಂಜರ್ ಸಣ್ಣಗೆ ಪೀಸ್ ಮಾಡಿ ಕಟ್ ಮಾಡ್ಕೊಂಡಿನಿ. ಮತ್ತು 2 ಟೊಮೆಟೊ ಹಣ್ಣು ಕಟ್ ಮಾಡ್ಕೊಂಡು ತೊಗೊಂಡಿನಿ. ಇದು ನೂಡಲ್ಸ್ ರೀ, ಒಂದು ಪ್ಯಾಕೆಟ್ ತೊಗೊಂಡಿನಿ. ಈ ಪ್ಯಾಕೆಟ್ ರೀ, ಇದು ಇಂಥದ್ದು ನೋಡ್ರಿ ಪ್ಯಾಕೆಟ್. ಈ ಪ್ಯಾಕೆಟ್ಲಿದ್ದ ತೊಗೊಂಡಿನಿ ಒಂದು. ಇದ್ರಾಗ 4-5 ಇದ್ದವು ರೀ, ಒಂದು ಪ್ಯಾಕೆಟ್ ತೊಗೊಂಡಿನಿ. ಇದು ಒಂದೇ ಮಾಡ್ತೀನಿ ನೋಡಿ. ಈಗ ಇಲ್ಲೇ ಒಂದು ಇದ್ರಲ್ಲಿದ್ದ ಬೊಗಣೆಗ ನೀರಿಟ್ಟೀನಿ ನೂಡಲ್ಸ್ ಬಾಯ್ಲ್ ಮಾಡೋಕೆ. ಇದ್ರಾಗ ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡಿ. ನೀರು ಕುದೀತಾ ಉಂಟು, ಸ್ವಲ್ಪ ಉಪ್ಪು ಹಾಕ್ತೀನಿ ಒಂದು ಚಮಚ ಎಣ್ಣೆ ಹಾಕ್ತೀನಿ ಈಗ ನೂಡಲ್ಸ್ ಹಾಕ್ತೀನಿ ಇದು ಸ್ವಲ್ಪ ಹೊತ್ತು ಕುದೀಲಿ. ಆಮೇಲೆ ಇದನ್ನು ನೀರು ಬಸಿಬೇಕ್ರಿ. ಕುದ್ಮೇಲೆ ಇದು ಕುದೀಲಿ ಸ್ವಲ್ಪ ಹೊತ್ತು. ಈ ಕಡೆ ನಾ ಕಡಾಯಿ ಇಟ್ಟಿನಿ ನೋಡ್ರಿ, ವೆಜಿಟೇಬಲ್ ಫ್ರೈ ಮಾಡಾಕ್ರಿ. ಇದು ಕಡಾಯಿ ಕಾದತ್ರಿ. ಈಗ ಎಣ್ಣೆ ಹಾಕ್ತೀನಿ. ಫಸ್ಟ್ ಬೆಳ್ಳುಳ್ಳಿ ಹಾಕ್ತೀನಿ ಮತ್ತು ಜಿಂಜರ್ ಹಾಕ್ತೀನಿ. ಇದು ಸ್ವಲ್ಪ ಬ್ರೌನ್ ಆಗ್ಬೇಕ್ರಿ. ನೋಡ್ರಿ ಬ್ರೌನ್ ಆತಲ್ಲ. ಈಗ ಉಳ್ಳಾಗಡ್ಡಿ ಹಾಕ್ತೀನಿ ನೋಡಿ, ಬ್ರೌನ್ ಆಗ್ತಾ ಬಂತು. ನೋಡಿ 2 ಹಸಿಮೆಣ್ಸಿಕಾಯಿ ಹಾಕ್ತೀನಿ ಈಗ ಇದೆಲ್ಲ ಭಾಜಿ ಹಾಕ್ತೀನಿ ಈ ಕಡೆದು ಕುದೀತಾ ಉಂಟು ನೋಡ್ರಿ. ಕುದ್ದಿಲ್ಲ ರೀ, ಇನ್ನ ಕುದಿಬೇಕು. ಈ ಕಡೆದು ಫ್ರೈ ಆಗ್ತಾ ಉಂಟು ನೋಡ್ರಿ. ಅರ್ಧ ಉಳ್ಳಾಗಡ್ಡಿ ಹಾಕಿನ್ರಿ, ಜಾಸ್ತಿ ವೆಜಿಟೇಬಲ್ ಆಗುತ್ತಂತ ಜಾಸ್ತಿ ಹಾಕಿಲ್ಲ ನಾನು. ಇದು ಸ್ವಲ್ಪ ಕಚ್ಚಾ ಪಕ್ಕ ಫ್ರೈ ಮಾಡ್ಕೊಳನ್ರಿ, ಜಾಸ್ತಿ ಫ್ರೈ ಮಾಡೋದು ಬೇಡ್ರಿ. ಇದು ಈ ಫ್ರೋಝನ್ ಮಟರ್ ರೀ, ಏವಿ ಆ್ಯಡ್ ಮಾಡ್ತೀನಿ.
ಸ್ವಲ್ಪ ಪೆಪ್ಪರ್ ಪೌಡ್ರ್ ಆ್ಯಡ್ ಮಾಡ್ತೀನಿ ರೀ. ಉಪ್ಪು ಆ್ಯಡ್ ಮಾಡೀನಿ ರೀ ನೂಡಲ್ಸ್ನಾಗ. ಈಗ ವೆಜಿಟೇಬಲ್ ಫ್ರೈ ಮಾಡೋ ಮುಂದೆ ಅದಕ್ಕೂ ಸ್ವಲ್ಪ ಉಪ್ಪು ಬೇಕಲ್ರಿ, ಆ್ಯಡ್ ಮಾಡ್ತೀನಿ ರೀ. ಸೋಯಾ ಸಾಸ್ ಆ್ಯಡ್ ಮಾಡ್ತೀನಿ ರೀ. ಈಗ ಟೊಮೆಟೊ ಆ್ಯಡ್ ಮಾಡ್ತೀನಿ ರೀ. ನೋಡಿ ನೂಡಲ್ಸ್ ಆಗಿದೆ. ಕುದ್ದೈತೆ ನೋಡ್ರಿ, ಇದು ಬಸಿತೀನಿ. ನೋಡಿ 1 ಚಮಚ ಶೇಜ್ವಾನ್ ಚಟ್ನಿ ಹಾಕ್ತೀನಿ. ಇದ್ರಾಗ ಟೇಸ್ಟ್ ಕೊಡುತ್ತಾರೆ ಇದು. ಈ ಬಾಟ್ಲಿ ನೋಡ್ರಿ. ವೆಜಿಟೇಬಲ್ ಕುದ್ದಿರ್ಬೋದ್ರಿ, ಕುದ್ದೈತ್ರಿ, ಜಾಸ್ತಿ ಕುದಿಯೋದು ಬೇಡ. ಈಗ ಇವು ನಾನು ಬಸ್ತಿದ್ನಲ್ರಿ, ಅದ್ರ ಮೇಲೆ ತಣ್ಣೀರು ಬಿಟ್ಟೆ ರೀ ನಾನು ನಳ್ದನು. ಈಗ ನೋಡ್ರಿ ಕುಲ್ಲ ಆಗ್ಯಾವ. ಹಿಂಗೆ ಇದ್ರಾಗ ಆ್ಯಡ್ ಮಾಡನ್ರಿ. ಇಷ್ಟೊತ್ತನ ಸಣ್ಣಗೆ ಫ್ರೈ ಆಗೈತ್ರಿ ಇದು. ಮುಗೀತು ನೋಡ್ರಿ, ಇದು ಗ್ಯಾಸ್ ಬಂದ್ ಮಾಡ್ತೀನಿ. ನೋಡಿ ಪ್ಲೇಟ್ ಮಾಡಿ ನಿಮಗೆ ತೋರ್ಸಕತ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು ವೆರಿ ಮಚ್.